ಕಥೆ ಶೀರ್ಷಿಕೆ ಕಾಡಿನ ಕೋಗಿಲೆ ಮತ್ತು ರಾಜಕುಮಾರಿ. ಒಂದು ದಟ್ಟವಾದ ಕಾಡಿನಲ್ಲಿ ಸುಮಧುರವಾದ ಹಾಡಿನ ಕೋಗಿಲೆಯೊಂದು ವಾಸಿಸುತ್ತಿತ್ತು. ಆ ಕೋಗಿಲೆಯ ಹಾಡು ಇಡೀ ಕಾಡಿಗೆ ಸಂತೋಷವನ್ನು ತುಂಬುತ್ತಿತ್ತು. ಅದೇ ಕಾಡಿನಂಚಿನಲ್ಲಿ ಸುಂದರವಾದ ರಾಜಕುಮಾರಿಯೊಬ್ಬಳು ವಾಸಿಸುತ್ತಿದ್ದಳು. ಅವಳು ಒಂಟಿಯಾಗಿದ್ದಳು ಮತ್ತು ಆಗಾಗ್ಗೆ ಕಿಟಕಿಯ ಬಳಿ ಕುಳಿತು ದುಃಖಿಸುತ್ತಿದ್ದಳು. ಒಂದು ದಿನ ರಾಜಕುಮಾರಿ ಕಿಟಕಿಯ ಬಳಿ ಕುಳಿತಿರುವಾಗ ಕೋಗಿಲೆಯ ಹಾಡು ಅವಳ ಕಿವಿಗೆ ಬಿತ್ತು. ಆ ಹಾಡು ಅವಳ ಮನಸ್ಸನ್ನು ಸ್ಪರ್ಶಿಸಿತು ಮತ್ತು ಅವಳು ಪ್ರತಿದಿನ ಆ ಕೋಗಿಲೆಯ ಹಾಡಿಗಾಗಿ ಕಾಯಲಾರಂಭಿಸಿದಳು. ಕೋಗಿಲೆ ಪ್ರತಿದಿನ ಬಂದು ಮಧುರವಾಗಿ ಹಾಡುತ್ತಿತ್ತು. ರಾಜಕುಮಾರಿ ಕೋಗಿಲೆಯೊಂದಿಗೆ ಸ್ನೇಹ ಬೆಳೆಸಲು ಬಯಸಿದಳು. ಅವಳು ಪ್ರತಿದಿನ ತನ್ನ ಕಿಟಕಿಯ ಬಳಿ ಕಾಳುಗಳನ್ನು ಇಡಲಾರಂಭಿಸಿದಳು. ಕೋಗಿಲೆ ನಿಧಾನವಾಗಿ ರಾಜಕುಮಾರಿಯ ಬಳಿ ಬರಲು ಪ್ರಾರಂಭಿಸಿತು ಮತ್ತು ಇಬ್ಬರೂ ಉತ್ತಮ ಸ್ನೇಹಿತರಾದರು. ಕೋಗಿಲೆಯ ಹಾಡು ರಾಜಕುಮಾರಿಯ ದುಃಖವನ್ನು ದೂರ ಮಾಡಿತು ಮತ್ತು ಅವಳು ಮತ್ತೆ ಸಂತೋಷದಿಂದಿರಲು ಪ್ರಾರಂಭಿಸಿದಳು. ಒಂದು ದಿನ ಬೇಟೆಗಾರನೊಬ್ಬ ಕಾಡಿಗೆ ಬಂದನು ಮತ್ತು ಕೋಗಿಲೆಯನ್ನು ಹಿಡಿಯಲು ಪ್ರಯತ್ನಿಸಿದನು. ರಾಜಕುಮಾರಿ ಇದನ್ನು ನೋಡಿದಳು ಮತ್ತು ತಕ್ಷಣ ಓಡಿಹೋಗಿ ಕೋಗಿಲೆಯನ್ನು ರಕ್ಷಿಸಿದಳು. ಆ ದಿನದಿಂದ ಅವರ ಸ್ನೇಹ ಮತ್ತಷ್ಟು ಗಟ್ಟಿಯಾಯಿತು. ಪಾಠ: ನಿಜವಾದ ಸ್ನೇಹವು ಎಲ್ಲಾ ಅಡೆತಡೆಗಳನ್ನು ಮೀರಿ ಬೆಳೆಯುತ್ತದೆ ಮತ್ತು ಸಂತೋಷವನ್ನು ನೀಡುತ್ತದೆ.